हेलो डियर स्टूडेंट्स, गुरु सर हियर। लास्ट वीडियो दले अल्डिहाइड कीटोन्स मत्ते कार्बोक्सिलिक एसिड मेले 10 क्वेश्चन्स अन्नु सॉल्व माडिद्दे। ई वीडियो दले कूड़ा नानु 10 क्वेश्चन अन्नु सॉल्व माडोनिद्देने। नोडि क्वेश्चन हीगिदे, द करेक्ट आर्डर आफ् डिक्रीसिंग एसिड स्ट्रेंथ आफ् ट्राइक्लोरोअसिटिक एसिड, ट्राइफ्लूरोअसिटिक एसिड, असिटिक एसिड एंड फॉर्मिक एसिड अंत इदे। इट्स एन ईजी वन। ಈಗ ಟ್ರೈಕ್ಲೋರೋ ಅಸಿಟಿಕ್ ಆಸಿಡ್ ಹೀಗಿರುತ್ತೆ, ಮೂರು ಸಿ ಎಲ್ ಒಂದು ಸಿ ಒ ಒ ಎಚ್. ಟ್ರೈಫ್ಲೂರೋ ಅಸಿಟಿಕ್ ಆಸಿಡ್ ಹೀಗಿರುತ್ತೆ, ಓಕೆ. ಕ್ಲೋರೋಕ್ಕಿಂತ ಫ್ಲೂರೋ ಮೋರ್ ಎಲೆಕ್ಟ್ರೋನೆಗೆಟಿವ್ ಅಂತ ಅಂದಾಜು ಆಗಿಬಿಡ್ಬೇಕು ನಿಮಗೆ. ಅದಾದಮೇಲೆ ಅಸಿಟಿಕ್ ಆಸಿಡ್ ಇದೆ, ಅದಾದಮೇಲೆ ಫಾರ್ಮಿಕ್ ಆಸಿಡ್ ಇದೆ. ಸೊ ಎನ್ ಸಿ ಆರ್ ಟಿ ಟೆಕ್ಸ್ಟ್ ಬುಕ್ನಲ್ಲಿ ನಿಮ್ಮ ಕಾರ್ಬಾಕ್ಸಿಲಿಕ್ ಆ್ಯಸಿಡ್ ಚಾಪ್ಟರ್ನಲ್ಲಿ ಒಂದು ಎಸಿಡಿಕ್ ಆರ್ಡರ್ ಕೊಟ್ಟಿದ್ದಾರೆ. ಅದರ ಪ್ರಕಾರ ಈ ಫ್ಲೂರೋ ಅದು ಮೂರು ಫ್ಲೂರೋ ಇರುವಂಥ ಅಸಿಟಿಕ್ ಆ್ಯಸಿಡ್ ಏನುಂಟು ಅದು ಮೋಸ್ಟ್ ಎಸಿಡಿಕ್ ಇರಬೇಕು. ಅಂದರೆ ಬಿ ಅಂತ ಏನಿದೆ ನೋಡಿರಿ, ಅದು ಮೋಸ್ಟ್ ಎಸಿಡಿಕ್ ಇರಬೇಕು. ಆಪ್ಷನ್ ಸಿ ಡಿಲೀಟ್ ಆಗುತ್ತೆ, ಆಪ್ಷನ್ ಡಿ ಡಿಲೀಟ್ ಆಗುತ್ತೆ. ಸೊ ಟ್ರೈ ಫ್ಲೂರೋ ಆದಮೇಲೆ ಟ್ರೈ ಕ್ಲೋರೋ ಬರುತ್ತೆ, ಓಕೆ. ಅದಾದಮೇಲೆ ಫಾರ್ಮಿಕ್ ಆ್ಯಸಿಡ್ ಬರುತ್ತೆ, ಲೀಸ್ಟ್ ಅಸಿಟಿಕ್ ಆ್ಯಸಿಡ್ ಬರುತ್ತೆ. ಆಪ್ಷನ್ ಇ ಶುಡ್ ಬಿ ಯುವರ್ ಆನ್ಸರ್. ನೆಕ್ಸ್ಟ್ ಕ್ವಶನ್ ನಂಬರ್ 12ಗೆ ಬಂದೆ ನಾನು. ಕನ್ಸಿಡರ್ ದ ರಿಯಾಕ್ಷನ್ ಆರ್ ಸಿ ಎಚ್ ಓ ಎನ್ ಎಚ್ ಟು ಎನ್ ಎಚ್ ಟು, ಈ ಟೈಪ್ ಒಂದು ಪ್ರಾಡಕ್ಟ್ ಕೊಟ್ಟಿದ್ದಾರೆ. ಇದು ಯಾವ ಟೈಪ್ ರಿಯಾಕ್ಷನ್? ಎಲೆಕ್ಟ್ರೋಫಿಲಿಕ್ ಅಡಿಷನ್, ಫ್ರೀ ರ್ಯಾಡಿಕಲ್ ಅಡಿಷನ್, ಎಲೆಕ್ಟ್ರೋಫಿಲಿಕ್ ಸಬ್ಸ್ಟಿಟ್ಯೂಷನ್, ಆಮೇಲೆ ನ್ಯೂಕ್ಲಿಯೋಫಿಲಿಕ್ ಅಡಿಷನ್, ಮತ್ತು ಎಲಿಮಿನೇಷನ್ ಎಲ್ಲ ಕಡೆ ಕಾಮನ್ ಇದೆ. ಸೊ ಎಲೆಕ್ಟ್ರೋಫಿಲಿಕ್ ಅಡಿಷನ್, ಎಲಿಮಿನೇಷನ್, ಫ್ರೀ ರ್ಯಾಡಿಕಲ್ ಅಡಿಷನ್, ಎಲಿಮಿನೇಷನ್ ಹೀಗಿದೆ. ಈಗ ನೋಡಿರಿ, ಆರ್ ಸಿ ಎಚ್ ಓ ಅಂತ ಹೇಳಿದರೆ ಆರ್ ಸಿ ಡಬಲ್ ಬೌಂಡ್ ಓ ಎಚ್ ಒಂದು ಆಲ್ಡಿಹೈಡ್ ತೊಗೊಂಡಿದ್ದಾರೆ. ಅದಾದಮೇಲೆ ಎನ್ ಎಚ್ ಟು ಎನ್ ಎಚ್ ಟು ಅಂತಂದರೆ ಹೈಡ್ರಾಜಿನ್, ಓಕೆ. ಹೈಡ್ರಾಜಿನ್ ಅಂತ ಕರಿಬೋದು, ಹೈಡ್ರಾಜೈನ್ ಅಂತ ಕರಿಬೋದು, ವಾಟೆವರ್. ಸೊ ಈಗ ಈ ಫ್ರೀ ರ್ಯಾಡಿಕಲ್ ಏನಿದೆ, ಸೊ ಆ ಫ್ರೀ ರ್ಯಾಡಿಕಲ್ ಅದು ರೂಲ್ಡ್ ಔಟ್, ಅಥವಾ ಎಲೆಕ್ಟ್ರೋಫೈಲ್ಸ್ ಕೂಡ ಯೂಸ್ ಆಗುವಂಥದ್ದಲ್ಲ. ಬಿಕಾಸ್ ನಾವೀಗ ನೋಡ್ತಾ ಇರುವಂಥದ್ದು ಎನ್ ಎಚ್ ಟು ಎನ್ ಎಚ್ ಟು, ನಾವು ತೊಗೊಂಡಿರುವಂಥದ್ದು ಎನ್ ಎಚ್ ಟು ಎನ್ ಎಚ್ ಟು. ಎನ್ ಎಚ್ ಟು ಎನ್ ಎಚ್ ಟುನಲ್ಲಿ ನೈಟ್ರೋಜನ್ ಇದೆ, ನೈಟ್ರೋಜನ್ ಇದೆ ಅಂದರೆ ಅದ್ರ ತಲೆ ಮೇಲೆ ಲೋನ್ ಪೇರ್ ಆಫ್ ಎಲೆಕ್ಟ್ರಾನ್ ಇರಲೇಬೇಕು. ಸೊ ನೈಟ್ರೋಜನ್ನು ಆಕ್ಸಿಜನ್ನು ಎಲ್ಲ ಇನ್ವಾಲ್ವ್ ಆಗಿದೆ ಅಂದರೆ ಅಲ್ಲಿ ನ್ಯೂಕ್ಲಿಯೋಫೈಲ್ ಇನ್ವಾಲ್ವ್ ಆಗಿದೆ, ಎಲೆಕ್ಟ್ರಾನ್ ರಿಚ್ ಸ್ಪೀಷೀಸ್ ಇನ್ವಾಲ್ವ್ ಆಗಿದೆ ಅಂತ ಮೀನಿಂಗ್. ರಿಯಾಕ್ಷನ್ ಹೇಗಾಗುತ್ತೆ ಅಂತ ಕೇಳಿದರೆ, ಈಗ ಇಲ್ಲಿಂದ ಲೋನ್ ಪೇರ್ ಇದೆ ಎನ್ ಎಚ್ ಟು ಎನ್ ಎಚ್ ಟುದಲ್ಲಿ, ಅದು ಹೋಗಿ ಈ ಪರ್ಟಿಕ್ಯುಲರ್ ಕಾರ್ಬನಿಗೆ ಅಟ್ಯಾಕ್ ಮಾಡೋದಿದೆ. ಬಿಕಾಸ್ ಕಾರ್ಬನ್ ಮೇಲೆ ಪ್ಲಸ್ ಚಾರ್ಜ್ ಕಾಣ್ತಾ ಇರುತ್ತೆ, ಬಿಕಾಸ್ ಆಕ್ಸಿಜನ್ ಎಲೆಕ್ಟ್ರಾನ್ ವಿಡ್ರಾ ಮಾಡಿ ಮಾಡಿ ಮೈನಸ್ ಆಗಿರುತ್ತೆ. ಕಾರ್ಬನಿನ ಪಾಸಿಟಿವ್ ಚಾರ್ಜ್ ಅದನ್ನು ಅಟ್ಯಾಕ್ ಮಾಡೋ ಟೈಪ್ ಮಾಡಿಬಿಟ್ಟು ಇಲ್ಲಿ ಒಂದು ಓ ಮೈನಸ್ ಅಂತಾಗುತ್ತೆ. ಸೊ ಅಬ್ಸರ್ವ್ ಮಾಡಿರಿ, ಆರ್ ಸಿ ಒ ಮೈನಸ್ ಎಚ್ ಈ ಪರ್ಟಿಕ್ಯುಲರ್ ಕಾರ್ಬನಿಗೆ ಎನ್ ಎಚ್ ಟು ಅಂತ ಹೋಗಿ ಕನೆಕ್ಟ್ ಆಗುತ್ತೆ. ಸೊ ನೆಕ್ಸ್ಟ್ ಸ್ಟೆಪ್ನಲ್ಲಿ ಏನಾಗುತ್ತೆ ಅಂತ ಕೇಳಿದರೆ, ಈ ಈಗ ಇಲ್ಲೊಂದು ಪ್ಲಸ್ ಚಾರ್ಜ್ ಕ್ರಿಯೇಟ್ ಆಗಿಬಿಡುತ್ತೆ ನೈಟ್ರೋಜನ್ ಮೇಲೆ ಆ್ಯಡ್ ಆದ ಕೂಡಲೇ. ಸೊ ಆವಾಗ ಇಲ್ಲಿರುವಂಥ ಒಂದು ಎಚ್ ಬಿಟ್ಟು ಹೋಗಿಬಿಟ್ಟು ಇಲ್ಲಿ ಒ ಎಚ್ ಅಂತ ಆಗುತ್ತೆ, ಓಕೆ. ಸೊ ಒ ಎಚ್ ಅಂತ ಆದರೆ ಈಗ ಇಲ್ಲಿಂದ ಎಚ್ ಬಿಟ್ಟು ಹೋದರೆ ಅವಾಗ ಇಲ್ಲಿ ಪಾಸಿಟಿವ್ ಚಾರ್ಜ್ ಕೂಡ ರಿಮೂವ್ ಆಗುತ್ತೆ. ನೆಕ್ಸ್ಟ್ ಸ್ಟೆಪ್ನಲ್ಲಿ ಒಂದು ಇಂಪಾರ್ಟೆಂಟ್ ಪ್ರೊಸೆಸ್ ಆಗೋದೇನಪ್ಪ ಅಂತ ಕೇಳಿದರೆ, ಈ ಪರ್ಟಿಕ್ಯುಲರ್ ಒ ಎಚ್ ಈ ಪರ್ಟಿಕ್ಯುಲರ್ ಎಚ್ ರಿಮೂವ್ ಆಗಿಬಿಟ್ಟು ಅಂದರೆ ಎಚ್ ಟು ಒ ಹೋಗಿಬಿಟ್ಟು ಇಲ್ಲೊಂದು ಡಬಲ್ ಬಾಂಡ್ ಕ್ರಿಯೇಟ್ ಆಗುತ್ತೆ. ಅದನ್ನು ನಾವು ಕ್ಲೀನಾಗಿ ಬರೆದ್ರೆ ಆರ್ ಸಿ ಎಚ್ ಡಬಲ್ ಬಾಂಡ್ ಎನ್ ಎನ್ ಎಚ್ ಟು ಅಂತ ಆಗುತ್ತೆ. ಇದು ನಮ್ಮ ಪ್ರಾಡಕ್ಟ್. ಸೊ ಈ ಪ್ರಾಡಕ್ಟ್ ಹೇಗೆ ಬಂತು ಅಂತ ಮತ್ತೊಂದು ಸಲ ಅಬ್ಸರ್ವ್ ಮಾಡಿದರೆ, ಇಲ್ಲೇ ನೈಟ್ರೋಜನ್ ಮೇಲಿರೋ ಲೋನ್ ಪೇರ್ ಆಫ್ ಎಲೆಕ್ಟ್ರಾನ್ ಏನುಂಟು ಅದು ಹೋಗಿ ಇದಕ್ಕೆ ಆ್ಯಡ್ ಆಯಿತು, ಆಲ್ಡಿಹೈಡ್ಗೆ ಆ್ಯಡ್ ಆಯಿತು. ಸೊ ನ್ಯೂಕ್ಲಿಯೋಫಿಲಿಕ್ ಅಡಿಷನ್ ಆಯಿತು. ಅದಾದಮೇಲೆ ಲಾಸ್ಟ್ನಲ್ಲಿ ಒ ಎಚ್ ಮತ್ತು ಈ ಎಚ್ ರಿಮೂವ್ ಆಗಿದೆ, ಎಚ್ ಟು ಒ ರಿಮೂವ್ ಆಗಿದೆ ಅಂದರೆ ಎಲಿಮಿನೇಟ್ ಆಗಿದೆ. ಹಾಗಾಗಿ ಇದನ್ನು ನಾವು ನ್ಯೂಕ್ಲಿಯೋಫಿಲಿಕ್ ಅಡಿಷನ್ ಎಲಿಮಿನೇಷನ್ ರಿಯಾಕ್ಷನ್ ಅಂತ ಕರಿತೇವೆ. ಆಪ್ಷನ್ ಡಿ ಈಸ್ ಯುವರ್ ಆನ್ಸರ್. ನೆಕ್ಸ್ಟ್ ಕ್ವಶನ್ ನಂಬರ್ 13ಗೆ ಬಂದೆ ನೋಡಿರಿ. ವಿಚ್ ಆಫ್ ದ ಫಾಲೋಯಿಂಗ್ ಕಂಪೌಂಡ್ಸ್ ವಿಲ್ ಗಿವ್ ಎ ಯೆಲ್ಲೋ ಪ್ರೆಸಿಪಿಟೇಟ್ ವಿತ್ ಅಯೋಡಿನ್ ಆ್ಯಂಡ್ ಅಲ್ಕಲಿ? ಸೊ ಏನದರ ಮೀನಿಂಗ್, ಅಯೋಡಿನ್ ಐ ಟು ಮತ್ತು ಅಲ್ಕಲಿ ಸೆ ಎನ್ ಎ ಓ ಎಚ್ ಹಾಕಿದರೆ
ಯಾವುದು ಎಲ್ಲೋ ಪ್ರೆಸಿಪಿಟೇಟ್ ಅಂದರೆ ಯಾವುದು ಅಯೋಡೋಫಾರ್ಮ್ ಪ್ರೊಡ್ಯೂಸ್ ಮಾಡುತ್ತೆ ಅಂತ ಕ್ವಶನ್ನು. ಆಪ್ಷನ್ನಲ್ಲಿ ಏನೇನು ಕೊಟ್ಟಿದ್ದಾರೆ, ಅಸಿಟೋಫಿನೋನ್ ಕೊಟ್ಟಿದ್ದಾರೆ. ಅಸಿಟೋಫಿನೋನ್ ಅಂದರೆ ಬೆನ್ಝೀನ್ ರಿಂಗ್, ಅದಕ್ಕೊಂದು COCH3 ಕನೆಕ್ಟ್ ಆಗಿರುತ್ತೆ. ಅಸಿಟಮೈಡ್ ಕೊಟ್ಟಿದ್ದಾರೆ ಆಪ್ಷನ್ ಸೆಕೆಂಡ್ ಒನ್ನಲ್ಲಿ, CH3CONH2 ಅಸಿಟಮೈಡ್ ಅಂದರೆ. ನೆಕ್ಸ್ಟ್ ಮೀಥಾಯ್ಲ್ ಅಸಿಟೇಟ್ ಕೊಟ್ಟಿದ್ದಾರೆ, ಮೀಥಾಯ್ಲ್ ಅಸಿಟೇಟ್ ಅಂದರೆ CH3COOCH3. ಓಕೆ, ಇಟ್ಸ್ ನೆಕ್ಸ್ಟ್. ಲಾಸ್ಟ್ನಲ್ಲಿ 2-ಹೈಡ್ರಾಕ್ಸಿಪ್ರೋಪೇನ್ ಕೊಟ್ಟಿದ್ದಾರೆ, 2-ಹೈಡ್ರಾಕ್ಸಿಪ್ರೋಪೇನ್ ಅಂತ ಹೇಳಿದರೆ ಐಸೋಪ್ರೋಪೈಲ್ ಆಲ್ಕೋಹಾಲ್ ಅದು. ಈಗ ನಮಗೆ ಅಯೋಡೋಫಾರ್ಮ್ ಬರಬೇಕು ಅಂದರೆ ಆ ಮಾಲಿಕ್ಯೂಲ್ನಲ್ಲಿ ಏನು ರಿಕ್ವೈರ್ಮೆಂಟ್ ಇರಬೇಕು ಅಂದರೆ, ಒಂದೇ CH3CO ಗ್ರೂಪ್ ಕನೆಕ್ಟ್ ಆಗಿರೋ ಆಲ್ಡಿಹೈಡ್ ಅಥವಾ ಕೀಟೋನ್ ಆಗಿರಬೇಕು ಅದು, ಇಲ್ಲ ಅದು CH3CHOH ಗ್ರೂಪ್ ಇರೋವಂಥ ಆಲ್ಕೋಹಾಲ್ ಆಗಿರಬೇಕು. ಹಾಗಾಗಿ ಈಗ ಫಸ್ಟ್ ಅಸಿಟೋಫಿನೋನ್ನಲ್ಲಿ CH3CO ಗ್ರೂಪ್ ಇದೆ, ಸೊ ದ್ಯಾಟ್ಸ್ ವೈ ಅಸಿಟೋಫಿನೋನ್ ಡೆಫಿನೆಟ್ಲಿ ಅಯೋಡೋಫಾರ್ಮ್ ಕೊಡುತ್ತೆ. ಸೆಕೆಂಡ್, ಅಸಿಟಮೈಡ್ನಲ್ಲಿ CH3CO ಗ್ರೂಪ್ ಇದೆ, ಬಟ್ ಇಟ್ಸ್ ನಾಟ್ ಎನ್ ಆಲ್ಡಿಹೈಡ್ ಆರ್ ಕೀಟೋನ್. ಆಲ್ಡಿಹೈಡ್ ಮತ್ತು ಕೀಟೋನ್ ಆಗದೆ ಇರೋದಕ್ಕೆ ಅಸಿಟಮೈಡ್ ನೀವು ಅದ್ರ ಜೊತೆ ಹೋಗಬಾರ್ದು. ಮೀಥೈಲ್ ಅಸಿಟೇಟ್ನಲ್ಲಿ CH3CO ಗ್ರೂಪ್ ಇದೆ, ಬಟ್ ಇಟ್ಸ್ ನಾಟ್ ಎನ್ ಆಲ್ಡಿಹೈಡ್ ಆರ್ ಎ ಕೀಟೋನ್, ಹಾಗಾಗಿ ಮೀಥೈಲ್ ಅಸಿಟೇಟ್ ಈಸ್ ಆಲ್ಸೋ ನಾಟ್ ಫಾರ್ಮಿಂಗ್ ಯೆಲ್ಲೋ ಪ್ರೆಸಿಪಿಟೇಟ್. ನೆಕ್ಸ್ಟ್ ಲಾಸ್ಟ್ ಒನ್ನಲ್ಲಿ 2-ಹೈಡ್ರಾಕ್ಸಿಪ್ರೋಪೇನ್ ಅಂತ ಇದೆ. 2-ಹೈಡ್ರಾಕ್ಸಿಪ್ರೋಪೇನಲ್ಲಿ ಕೂಡ CH3CHOH ಗ್ರೂಪ್ ಇರೋದಕ್ಕೆ ಆ ಟೈಪ್ ಆಲ್ಕೋಹಾಲ್ ಡೆಫಿನೆಟ್ಲಿ ಅಯೋಡೋಫಾರ್ಮ್ ಕೊಡುತ್ತೆ. ಆಪ್ಷನ್ ಬಿಗೆ ಹೋಗಬೇಕು. ಓವರಾಲ್ ಆಪ್ಷನ್ ಬಿನಲ್ಲಿ ನೋಡಿರಿ 1 ಮತ್ತು 4 ಎಲ್ಲೋ ಪ್ರೆಸಿಪಿಟೇಟ್ ಕೊಡುತ್ತೆ ಅಂತ ಇದೆ, ಇಟ್ಸ್ ಬಿ. ನೆಕ್ಸ್ಟ್ ಕ್ವಶನ್ ನಂಬರ್ 14 ಬಂದೆ. CH3CHO C6H5CH2CHO ಕ್ಯಾನ್ ಬಿ ಡಿಸ್ಟಿಂಗ್ವಿಶ್ಡ್ ಕೆಮಿಕಲಿ ಬೈ ಅಂತ ಇದೆ. ನೋಡಿರಿ CH3COH ಅಂದರೆ ಅಸಿಟಾಲ್ಡಿಹೈಡ್, ಇನ್ನೊಂದು ಅಂದರೆ ಬೆನ್ಝೀನ್ ರಿಂಗ್, ತಲೆ ಮೇಲೆ ಒಂದು CH2, ಅದಾದಮೇಲೆ CHO. ಇದು 2-ಫಿನೈಲ್ ಈಥೆನಲ್ ಅಂತ ಕರಿತೇವೆ, ಅಥವಾ ಫಿನೈಲ್ ಅಸಿಟಾಲ್ಡಿಹೈಡಿಗೂ ಕರಿಬೋದು. ಇವರನ್ನ ಹೇಗೆ ಡಿಸ್ಟಿಂಗ್ವಿಶ್ ಮಾಡ್ತೀರಾ ಅಂತ ಕೇಳಿದ್ದಾರೆ. ಸೊ ಈ ಅಸಿಟಾಲ್ಡಿಹೈಡ್ನಲ್ಲಿ CH3CO ಗ್ರೂಪ್ ಇದೆ, ಬಟ್ ಈ ಫಿನೈಲ್ ಅಸಿಟಾಲ್ಡಿಹೈಡ್ನಲ್ಲಿ CH3CO ಗ್ರೂಪ್ ಇಲ್ಲದೆ ಇರೋದಕ್ಕೆ ಇಟ್ಸ್ ವೆರಿ ಈಸಿ ಟು ಡಿಸ್ಟಿಂಗ್ವಿಶ್ ದೆಮ್ ಬೈ ಯೂಸಿಂಗ್ ಅಯೋಡೋಫಾರ್ಮ್ ಟೆಸ್ಟ್. ಒಂದು ಅಯೋಡೋಫಾರ್ಮ್ ಪ್ರೊಡ್ಯೂಸ್ ಮಾಡುತ್ತೆ, ಮತ್ತೊಂದು ಅಯೋಡೋಫಾರ್ಮ್ ಕೊಡೋದಿಲ್ಲ. ಹಾಗಾಗಿ ಒಂದರಲ್ಲಿ ಎಲ್ಲೋ ಪ್ರೆಸಿಪಿಟೇಟ್ ಪ್ರೊಡ್ಯೂಸ್ ಆಗುತ್ತೆ, ಯಾವಾಗ I2 ಮತ್ತು NaOH ಆಗಿದಾಗ. ಆದರೆ ಇನ್ನೊಂದರಲ್ಲಿ CHI3 ಅಂದರೆ ಅಯೋಡೋಫಾರ್ಮ್ ಪ್ರೊಡ್ಯೂಸ್ ಆಗೋದಿಲ್ಲ. ಸೊ I2 ಮತ್ತು NaOH ಹಾಕಿದರೆ ಯೂಸ್ ಇಲ್ಲ. ಸೊ ಇಟ್ಸ್ ಅಯೋಡೋಫಾರ್ಮ್ ಆಪ್ಷನ್ ಬಿ. ನೆಕ್ಸ್ಟ್ ಕ್ವಶನ್ ನಂಬರ್ 15 ಬಂದೆ, ಆ್ಯನ್ ಈಸಿ ಒನ್. ಒಂದು ಬೆನ್ಝಿನ್ ರಿಂಗ್ ಇದೆ, ಒಂದು COCl, H2 ಪೆಲಾಡಿಯಂ ಬೇರಿಯಂ ಸಲ್ಫೇಟ್ ಹಾಕಿದ್ದಾರೆ, ಒಂದು ಪ್ರಾಡಕ್ಟ್ ಬಂದಿದೆ A ಅಂತ ಹೇಳಿದ್ದಾರೆ, A ಏನಂತ ಕೇಳ್ತಾ ಇದ್ದಾರೆ. ಇದು ರೋಸನ್ಮಂಡ್ ರಿಡಕ್ಷನ್, ಯಾರಿಗಾದರೂ ಗೊತ್ತಾಗುತ್ತೆ. COCl-ಗೆ H2 ಅಂತ ಹಾಕ್ತಾ ಹೋದಾಗ ಸೊ ಈ CL ಮತ್ತು ಈ H ಮಿಡ್ಲಿ HCl ಪ್ರೊಡ್ಯೂಸ್ ಆಗಿಬಿಡುತ್ತೆ ನಮಗೆ. ಆ್ಯಸ್ ಎ ಪ್ರಾಡಕ್ಟ್ನಲ್ಲಿ ಬೆನ್ಝಿನ್ ರಿಂಗ್ ಆ್ಯಸ್ ಇಟ್ ಈಸ್ ಇರುತ್ತೆ, ಸಿ ಡಬಲ್ ಬಾಂಡ್ OH ಹೋಗಿ ಕನೆಕ್ಟ್ ಆಗಿರುತ್ತೆ. ಸೊ ಬೆನ್ಝಾಲ್ಡಿಹೈಡ್ ಒಂದು ಕಡೆ, ಆ್ಯಸ್ ಎ ಸೈಡ್ ಪ್ರಾಡಕ್ಟ್ ನಮಗೆ HCl ಬಂದಿರುತ್ತೆ. ಸೊ ಆಪ್ಷನ್ ಎ ಶುಡ್ ಬಿ ಯುವರ್ ಆನ್ಸರ್. ಕ್ವಶನ್ ನಂಬರ್ 16 ಬಂದೆ ನಾನೀಗ. ಇನ್ ದ ಗಿವನ್ ಟ್ರಾನ್ಸ್ಫಾರ್ಮೇಷನ್ ವಿಚ್ ಆಫ್ ದ ಫಾಲೋವಿಂಗ್ ಈಸ್ ಮೋಸ್ಟ್ ಅಪ್ರಾಪ್ರಿಯೇಟ್ ರಿಯೇಜೆಂಟ್ ಅಂತ ಇದೆ. ಒಂದು ಸೈಕ್ಲೋಹೆಕ್ಸೇನ್ ರಿಂಗ್ ಕೊಟ್ಟಿದ್ದಾರೆ, ಬೆನ್ಝಿನ್ ರಿಂಗ್ ಅಲ್ಲ ಇದು, ಸೈಕ್ಲೋಹೆಕ್ಸೇನ್ ರಿಂಗ್, ಅದಕ್ಕೊಂದು OH ಗ್ರೂಪ್ ಇದೆ, ಒಂದು ಡಬಲ್ ಬಾಂಡ್ ಇದೆ, COCH3 ಇದೆ. ಯಾವ ರಿಯೇಜೆಂಟ್ ಹಾಕಿದರೆ ನಮಗೆ OH ಗ್ರೂಪ್ ಹಾಗೆ ಇದೆ, ಸೈಕ್ಲೋಹೆಕ್ಸೇನ್ ರಿಂಗ್ ಹಾಗೆ ಇದೆ, ಡಬಲ್ ಬಾಂಡ್ ಹಾಗೆ ಇದೆ, CO ಗ್ರೂಪ್ CH2 ಗ್ರೂಪ್ ಆಗಿ ಕನ್ವರ್ಟ್ ಆಗುತ್ತೆ ಅಂತ ಕ್ವಶನ್ ಕೇಳಿದ್ದಾರೆ. ಓಕೆ, ವಿ ಹ್ಯಾವ್ ಟು ಐಡೆಂಟಿಫೈ ದ ರಿಯೇಜೆಂಟ್, ಯಾವ ರಿಯೇಜೆಂಟ್ ಹಾಕಿದೆ. ಸೊ ಈಗ ಇಲ್ಲಿ ಮೇನ್ ಆಗಿ CO ಗ್ರೂಪ್ ಇದ್ದಿದ್ದು CH2 ಗ್ರೂಪ್ ಆಗಿದೆ, CO ಗ್ರೂಪ್ ಇದ್ದಿದ್ದು CH2 ಗ್ರೂಪ್ ಆಗೋದಕ್ಕೆ NH2 ಹೈಡ್ರಾಜೈನ್ ಮತ್ತು ಇಥಿಲಿನ್ ಗ್ಲೈಕಾಲ್ KOH ಎಲ್ಲ ಹಾಕಿದಾಗ ವುಲ್ಫ್ ಕಿಶ್ನರ್ ರಿಡಕ್ಷನ್ ಮಾಡ್ಬೋದು. ಜೊತೆಗೆ ಜಿಂಕ್ ಅಮಾಲ್ಗಮ್ ಮತ್ತು ಕಾನ್ಸಂಟ್ರೇಟೆಡ್ HCl ಹಾಕಿದರೂ ಕೂಡ CO ಗ್ರೂಪ್ CH2 ಗ್ರೂಪ್ ಆಗಿ ಕನ್ವರ್ಟ್ ಆಗುತ್ತೆ. ಸೋಡಿಯಂ ಮತ್ತು ಲಿಕ್ವಿಡ್ ಅಮೋನಿಯಾ ಪರ್ಟಿಕ್ಯುಲರ್ಲಿ ಈ ಡಬಲ್ ಬಾಂಡ್ ಇದ್ದಿದ್ದನ್ನು ಸಿಂಗಲ್ ಬಾಂಡ್ ಮಾಡಲಿಕ್ಕೆ ಅಥವಾ ಟ್ರಿಪಲ್ ಬಾಂಡ್ ಇದ್ದಿದ್ದನ್ನು ಡಬಲ್ ಬಾಂಡ್ ಮಾಡಲಿಕ್ಕೆ ಹೀಗೆ ಯೂಸ್ ಆಗುತ್ತೆ. NaBH4 ಏನಿದೆ, ಈ CO ಗ್ರೂಪ್ನ ಆಲ್ಕೋಹಾಲ್ ಗ್ರೂಪ್ ಆಗಿ ಕನ್ವರ್ಟ್ ಮಾಡಲಿಕ್ಕೆ ಯೂಸ್ ಆಗುತ್ತೆ. ಅಂದರೆ ಆಪ್ಷನ್ ಸಿ ಏನುಂಟು, ಇಟ್ಸ್ ಡಿಲೀಟೆಡ್. ಆಪ್ಷನ್ ಡಿ ಏನಿದೆ, ಇಟ್ಸ್ ಡಿಲೀಟೆಡ್. ಉಳಿಯೋದು
ಒಂದೇ ವುಲ್ಫ್ ಕಿಶ್ನರ್ ರಿಡಕ್ಷನ್ ಇಲ್ಲ ಕ್ಲೆಮೆನ್ಸನ್ಸ್ ರಿಡಕ್ಷನ್. ಬಟ್ ಇಲ್ಲೇನಾಗತ್ತೆ ಅಂತ ಕೇಳಿದರೆ, ಇಲ್ಲಿ ಓ ಎಚ್ ರಿಯಾಕ್ಟೆಂಟ್ನಲ್ಲಿ ಓ ಎಚ್ ಗ್ರೂಪ್ ಉಂಟು, ಅಂದರೆ ಆಲ್ಕೋಹಾಲ್ ಗ್ರೂಪ್ ಇದೆ. ಪ್ರಾಡಕ್ಟ್ನಲ್ಲಿ ಓ ಎಚ್ ಗ್ರೂಪ್ ಹಾಗೇ ಇದೆ, ಏನೂ ಆಗಲಿಲ್ಲ ಅದಕ್ಕೆ. ಮೀನ್ಸ್ ಓ ಎಚ್ ಗ್ರೂಪ್ ಆಲ್ಕೋಹಾಲ್ ಗ್ರೂಪ್ ಯಾವಾಗಲೂ ಆ್ಯಸಿಡ್ ಸೆನ್ಸಿಟಿವ್ ಇರುತ್ತೆ. ನೀವೀಗ ಕ್ಲೆಮೆನ್ಸನ್ಸ್ ರಿಯೇಜೆಂಟ್ನಲ್ಲಿ ಏನು ಎಚ್ ಸಿ ಎಲ್ ಇದೆ, ಆ ಎಚ್ ಸಿ ಎಲ್ ಏನಾದರೂ ಹಾಕಿಬಿಟ್ಟಿದ್ದಿದ್ರೆ ಈಗ ಇಲ್ಲಿ ರಿಯಾಕ್ಟೆಂಟ್ನಲ್ಲಿರುವಂಥ ಓ ಎಚ್ ಗ್ರೂಪ್ ಡಿಹೈಡ್ರೇಷನ್ ಆಗಿಬಿಡ್ಬೇಕಿತ್ತು. ಹಾಗಾಗಿ ನಾವು ಆಪ್ಷನ್ ಬಿನ ಯೂಸ್ ಮಾಡಬಾರ್ದು. ಆಪ್ಷನ್ ಬಿದಲ್ಲಿ ಎಚ್ ಸಿ ಎಲ್ ಇರೋದಕ್ಕೆ ಈ ಓ ಎಚ್ ಗ್ರೂಪನ್ನು ರಿಮೂವ್ ಮಾಡಿಬಿಡತ್ತೆ. ಬಟ್ ಕ್ವಶನ್ ಕೊಟ್ಟವ್ರು ಏನು ಹೇಳ್ತಾ ಇದ್ದಾರೆ, ಓ ಎಚ್ ಗ್ರೂಪ್ ಪ್ರಾಡಕ್ಟ್ನಲ್ಲೂ ಹಾಗೇ ಇದೆ ಅಂತ ಹೇಳ್ತಾ ಇದ್ದಾರೆ. ಓ ಎಚ್ ಗ್ರೂಪ್ ಅಫೆಕ್ಟ್ ಆಗಲಿಲ್ಲ ಅಂದರೆ ಸೊ ಅವರು ವುಲ್ಫ್ ಕಿಶ್ನರ್ ರಿಡಕ್ಷನ್ ಮಾಡಿರ್ತಾರೆ. ಸೊ ಅವರು ಹೈಡ್ರಾಜೈನ್ ಮತ್ತು ಕೆ ಓ ಎಚ್ ಇಥಿಲಿನ್ ಗ್ಲೈಕಾಲ್ ಹಾಕಿರ್ತಾರೆ. ಆವಾಗ ಉಳಿದಿದ್ದೆಲ್ಲ ಪಾರ್ಟ್ ಹಾಗೆ ಇದ್ದರು, ಜಸ್ಟ್ ಈ ಸಿ ಒ ಪಾರ್ಟ್ ಸಿ ಎಚ್ ಟು ಪಾರ್ಟಾಗಿ ಕನ್ವರ್ಟ್ ಆಗಿರುತ್ತೆ. ದಿಸ್ ಈಸ್ ನಥಿಂಗ್ ಬಟ್ ವುಲ್ಫ್ ಕಿಶ್ನರ್ ರಿಡಕ್ಷನ್. ಆಪ್ಷನ್ ಎ ಈಸ್ ದ ಆನ್ಸರ್. ಕ್ವಶನ್ ನಂಬರ್ 17ಗೆ ಬಂದೆ, ಆ್ಯನ್ ಈಸಿ ಒನ್. ಆಸ್ಪಿರಿನ್ ಈಸ್ ನೌನ್ ಆ್ಯಸ್ ಅಂತ ಕೇಳಿದ್ದಾರೆ. ನೋಡಿ, ಆಸ್ಪಿರಿನ್ ಅಂತ ಬರೋದು ನಿಮಗೆ ಫಿನಾಲ್ ಟಾಪಿಕ್ನಲ್ಲಿ. ಫಿನಾಲ್ ಟಾಪಿಕ್ನಲ್ಲಿ ಏನಾಗುತ್ತೆ, ಸೊ ನಾವು ಈ ಟೈಪ್ ಒಂದು ಫಿನಾಲು ಅದ್ರ ಪಕ್ಕದಲ್ಲಿ ಒಂದು ಸಿ ಓ ಎಚ್ ಗ್ರೂಪ್ ಇರೋದನ್ನು ತಗೋತೇವೆ. ಇದಕ್ಕೆ ನಾವು ಸ್ಯಾಲಿಸಿಲಿಕ್ ಆ್ಯಸಿಡ್ ಅಂತ ಕರಿತೇವೆ. ದಿಸ್ ಈಸ್ ಕಾಲ್ಡ್ ಸ್ಯಾಲಿಸಿಲಿಕ್ ಆ್ಯಸಿಡ್. ಈ ಸ್ಯಾಲಿಸಿಲಿಕ್ ಆ್ಯಸಿಡ್ಗೆ ನಾವು ಸಿ ಎಚ್ ತ್ರೀ ಸಿ ಓ ಟೂ ಟೈಮ್ಸ್ ಓ ಅಸಿಟಿಕ್ ಆ್ಯನ್ಹೈಡ್ರೈಡ್ ಹಾಕ್ಬಿಟ್ಟು ಒಂದು ಜಸ್ಟ್ ಒಂದು ಆ್ಯಸಿಡ್ ಆ್ಯಡ್ ಮಾಡಿಬಿಟ್ರೆ ಆವಾಗ ಅಸಿಟಿಕ್ ಆ್ಯನ್ಹೈಡ್ರೈಡ್ ಸಿ ಎಚ್ ತ್ರೀ ಸಿ ಓ ಓ ಸಿ ಓ ಸಿ ಎಚ್ ತ್ರೀ ಏನಿದೆ, ಈ ಇಲ್ಲಿರುವಂಥ ಎಚ್ ಇಲ್ಲಿ ಹೋಗಿ ಓ ಎಚ್ ಆಗಿಬಿಡುತ್ತೆ. ಸೊ ಈ ಸಿ ಓ ಸಿ ಎಚ್ ತ್ರೀ ಬಂದು ಎಚ್ ಜಾಗದಲ್ಲಿ ಕೂಡ್ಕೊಳ್ಳುತ್ತೆ. ಆವಾಗ ಪ್ರಾಡಕ್ಟ್ ಏನಾಗಬೇಕು, ಬೆನ್ಸಿನ್ ರಿಂಗ್ ಹಾಗೆ ಇರಬೇಕು. ಸೊ ಇಲ್ಲಿ ಸಿ ಓ ಓ ಎಚ್ ಗ್ರೂಪ್ ಹಾಗೆ ಇರಬೇಕು, ಇಲ್ಲಿ ಓ ಸಿ ಓ ಸಿ ಎಚ್ ತ್ರೀ ಅಂತ ಪ್ರಾಡಕ್ಟ್ ಬರಬೇಕು. ಆ್ಯಸ್ ಎ ಸೈಡ್ ಪ್ರಾಡಕ್ಟ್ ಸಿ ಎಚ್ ತ್ರೀ ಸಿ ಓ ಓ ಎಚ್ ಅಂತ ಆಗುತ್ತೆ. ಸಿ ಎಚ್ ತ್ರೀ ಸಿ ಓ ಓ ಎಚ್ ಈಸ್ ದ ಸೈಡ್ ಪ್ರಾಡಕ್ಟ್. ಬಟ್ ದಿಸ್ ಈಸ್ ಕಾಲ್ಡ್ ಆಸ್ಪಿರಿನ್. ಇದಕ್ಕೆ ನಾವು ಆಸ್ಪಿರಿನ್ ಅಂತ ಕರಿತೇವೆ. ಆಸ್ಪಿರಿನ್ನಲ್ಲಿ ಅಂದರೆ ಇದರ ಮತ್ತೊಂದು ಹೆಸರೇನು ಅಂತ ಕೇಳಿದ್ರೆ, ಲುಕ್ ಇಲ್ಲೊಂದು ಕಾರ್ಬಾಕ್ಸಿಲಿಕ್ ಆ್ಯಸಿಡ್ ಗ್ರೂಪ್ ಇದೆ, ಇದೊಂದು ಎಸ್ಟರ್ ಗ್ರೂಪ್ ಇದೆ. ಕಾರ್ಬಾಕ್ಸಿಲಿಕ್ ಆ್ಯಸಿಡ್ ಸೀನಿಯರ್ ಆಗುತ್ತೆ, ಹಾಗಾಗಿ ಅಸಿಟೈಲ್ ಗ್ರೂಪ್ ಕನೆಕ್ಟ್ ಆಗಿರೋ ಸ್ಯಾಲಿಸಿಲಿಕ್ ಆ್ಯಸಿಡ್ ಅಂತ ಆಗುತ್ತೆ. ಅಸಿಟೈಲ್ ಸ್ಯಾಲಿಸಿಲಿಕ್ ಆ್ಯಸಿಡ್. ಸೊ ಆಪ್ಷನ್ ಎದಲ್ಲೇ ಇದೆ, ಆಪ್ಷನ್ ಎ ಶುಡ್ ಬಿ ಯುವರ್ ಆನ್ಸರ್. ನೆಕ್ಸ್ಟ್ ಕ್ವಶನ್ ನಂಬರ್ 18ಗೆ ಬಂದೆ, ಐಡೋಫಾರ್ಮ್ ಕ್ಯಾನ್ ಬಿ ಪ್ರಿಪೇರ್ಡ್ ಫ್ರಮ್ ಆಲ್ ಎಕ್ಸೆಪ್ಟ್. ಯಾವುದರಿಂದ ಐಡೋಫಾರ್ಮ್ ಪ್ರಿಪೇರ್ ಮಾಡಲಿಕ್ಕೆ ಬರೋದಿಲ್ಲ ಅಂತ ಕ್ವಶನ್ ಕೇಳಿದ್ದಾರೆ. ಆಪ್ಷನ್ ಎದಲ್ಲಿ ಈಥಾಯಿಲ್ ಮೀಥಾಯಿಲ್ ಕೀಟೋನ್. ನೋಡಿ, ಒಂದು ಕಡೆ ಈಥಾಯಿಲ್ ಗ್ರೂಪ್ ಅಂತೆ, ಇನ್ನೊಂದು ಕಡೆ ಮೀಥಾಯಿಲ್ ಗ್ರೂಪ್ ಅಂತೆ. ಅದರ ಎರಡರ ಮಿಡ್ಲಲ್ಲಿ ಒಂದು ಸಿ ಡಬಲ್ ಬಾಂಡ್ ಓ ಇದ್ದರೆ ಇದನ್ನು ನಾವು ಈಥಾಯಿಲ್ ಮೀಥಾಯಿಲ್ ಕೀಟೋನ್ ಅಂತ ಕರಿತೇವೆ. ಓಕೆ, ಇದು ಆಪ್ಷನ್ ಎ ಆಯಿತು. ಆಪ್ಷನ್ ಬಿ ಅಬ್ಸರ್ವ್ ಮಾಡಿದರೆ ಐಸೋಪ್ರೊಪೈಲ್ ಆಲ್ಕೋಹಾಲ್ ಅಂತೆ, ಸಿ ಎಚ್ ತ್ರೀ ಸಿ ಎಚ್ ಓ ಎಚ್ ಸಿ ಎಚ್ ತ್ರೀ, ದಿಸ್ ಈಸ್ ಐಸೋಪ್ರೊಪೈಲ್ ಆಲ್ಕೋಹಾಲ್. ಆಪ್ಷನ್ ಸಿ ಅಬ್ಸರ್ವ್ ಮಾಡಿದರೆ ತ್ರೀ ಮೀಥಾಯಿಲ್ ಟ್ಯೂ ಬ್ಯೂಟೆನೋನ್, ಸಿ ಎಚ್ ತ್ರೀ ಸಿ ಡಬಲ್ ಬಾಂಡ್ ಓ ತ್ರೀ ಮೀಥಾಯಿಲ್ ಅಂತ ಹೇಳ್ತಾ ಇದ್ದಾರೆ. ಸೊ ಬ್ಯೂಟೆನೋನ್ ಅಂತ ಹೀಗಿರುತ್ತೆ. ನೆಕ್ಸ್ಟು ಆಪ್ಷನ್ ಡಿ ಅಬ್ಸರ್ವ್ ಮಾಡೋ ಐಸೋ ಬ್ಯೂಟೈಲ್ ಆಲ್ಕೋಹಾಲ್. ಐಸೋ ಬ್ಯೂಟೈಲ್ ಆಲ್ಕೋಹಾಲ್ ಅಂತ ಹೇಳಿದ್ರೆ ಐಸೋ ಬ್ಯೂಟೇನ್ ಬರ್ಕೊಂಡು, ಸೊ ಇದು ಐಸೋ ಬ್ಯೂಟೇನ್, ಸಿ ಎಚ್ ತ್ರೀ ಬಂದರೆ ಬ್ಯೂಟೇನ್, ಸೊ ಸಿ ಎಚ್ ಟು ಹೆಚ್ ಅಂದರೆ ಐಸೋ ಬ್ಯೂಟೈಲ್ ಆಲ್ಕೋಹಾಲ್. ಸೊ ಈಗ ರಿಕ್ವೈರ್ಮೆಂಟ್ ನೆನಪಿದೆ ಐ ಹೋಪ್. ಸೊ ನಿಮಗೆ ಐಡೋಫಾರ್ಮ್ ಬರಬೇಕು ಅಂದರೆ ನಮ್ಮ ಕಂಪೌಂಡಲ್ಲಿ ಸಿ ಎಚ್ ತ್ರೀ ಸಿ ಓ ಗ್ರೂಪ್ ಆದರೂ ಇರಬೇಕು, ಇಲ್ಲ ಸಿ ಎಚ್ ತ್ರೀ ಸಿ ಎಚ್ ಓ ಎಚ್ ಅಂತ ಒಂದು ಆಲ್ಕೋಹಾಲಿಕ್ ಗ್ರೂಪ್ ಆದರೂ ಇರಬೇಕು. ಈಗ ಫಸ್ಟ್ ಆಪ್ಷನ್ ಎದಲ್ಲಿ ಏನಿದೆ, ಸಿ ಓ ಸಿ ಎಚ್ ತ್ರೀ ಅಂದರೆ ಸಿ ಎಚ್ ತ್ರೀ ಸಿ ಓ ಗ್ರೂಪ್ ಇದೆ, ಆಪ್ಷನ್ ಎ ಐಡೋಫಾರ್ಮನ್ನು ಕೊಡುತ್ತೆ. ಸೆಕೆಂಡ್ ಗ್ರೂಪ್ನಲ್ಲಿ ಸಿ ಎಚ್ ತ್ರೀ ಸಿ ಎಚ್ ಓ ಎಚ್ ಗ್ರೂಪ್ ಇದೆ, ಸೆಕೆಂಡ್ ಆಪ್ಷನ್ ಕೂಡ ಐಡೋಫಾರ್ಮ್ ಕೊಡುತ್ತೆ. ಥರ್ಡ್ ಒನ್ನಲ್ಲಿ ಸಿ ಎಚ್ ತ್ರೀ ಸಿ ಓ ಗ್ರೂಪ್ ಇದೆ, ಸೊ ಥರ್ಡ್ ಆಪ್ಷನ್ ಕೂಡ ಐಡೋಫಾರ್ಮನ್ನು ಕೊಡುತ್ತೆ. ಬಟ್ ಫೋರ್ತ್ ಆಪ್ಷನ್ನಲ್ಲಿ ಸಿ ಓ ಗ್ರೂಪು ಇಲ್ಲ, ಸಿ ಎಚ್ ತ್ರೀ ಸಿ ಎಚ್ ಓ ಎಚ್ ಗ್ರೂಪು ಇಲ್ಲದೆ ಇರೋದಕ್ಕೆ ಆಪ್ಷನ್ ಡಿ ಹೇಳುವಂಥದ್ದು ಐಡೋಫಾರ್ಮನ್ನು ಕೊಡೋದಿಲ್ಲ. ಸೊ ಐಸೋಬ್ಯೂಟೈಲ್ ಆಲ್ಕೋಹಾಲಿಂದ ಇಟ್ಸ್ ನಾಟ್ ಪಾಸಿಬಲ್ ಟು ಗೆಟ್ ಐಡೋಫಾರ್ಮ್. ನೆಕ್ಸ್ಟ್ ಕ್ವಶನ್ ನಂಬರ್ 19, ದ ಆರ್ಡರ್ ಆಫ್ ಸ್ಟೆಬಿಲಿಟಿ ಆಫ್ ದ ಫಾಲೋವಿಂಗ್ ಟಾಟೋಮೆರಿಕ್ ಕಂಪೌಂಡೀಸ್ ಅಂತ ಕೇಳಿದ್ದಾರೆ.
ನೀಟ್ 2013 ಕೇಳಿದ ಕ್ವಶನ್ ಆಗಿದೆ. ವೆಲ್, ಇಟ್ಸ್ ಎ ಬಿಟ್ ಡಿಫಿಕಲ್ಟ್ ಕ್ವಶನ್, ಬಟ್ ಒಂದ್ಸಲ ಕಾನ್ಸೆಪ್ಟ್ ಗೊತ್ತಾಗ್ಬಿಟ್ರೆ ನಿಮಗೆ ಅದು ಈಸಿ ಆಗುತ್ತೆ. ನೋಡ್ರಿ, ಇಲ್ಲೊಂದು ಡಬಲ್ ಬಾಂಡ್ ಇದೆ, ಇಲ್ಲೊಂದು ಆಲ್ಕೋಹಾಲ್ ಇದೆ, ಇಲ್ಲೊಂದು ಕೀಟೋನ್ ಗ್ರೂಪ್ ಇದೆ. ಓಕೆ, ಈ ಟೈಪ್ ಡಬಲ್ ಬಾಂಡ್ ಮತ್ತು ಓ ಎಚ್ ಗ್ರೂಪ್ ಇದ್ದರೆ ನಾವು ಇನಾಲ್ ಅಂತ ಕರಿತೇವೆ. ಇಲ್ಲೊಂದು ಸಿ ಡಬಲ್ ಬಾಂಡು ಇದೆ. ಆಮೇಲೆ ಇಲ್ಲಿ ನೋಡಿದರೆ ಎರಡು ಕೀಟೋನ್ ಗ್ರೂಪ್ ಇದೆ, ಇಲ್ಲಿ ನೋಡಿದರೆ ಒಂದು ಇನಾಲು ಒಂದು ಕೀಟೋನ್ ಗ್ರೂಪು ಇದೆ. ಇನಿಷಿಯಲಿ ಈ ಟೈಪ್ ಇರುತ್ತೆ ಮಾಲಿಕ್ಯೂಲ್. ಓಕೆ, ಸಿ ಎಚ್ ತ್ರೀ ಎಲ್ ಟೇಕ್ ಎಲ್ಲೋ ಸಿ ಎಚ್ ತ್ರೀ ಸಿ ಡಬಲ್ ಬಾಂಡ್ ಓ ಸಿ ಎಚ್ ಟೂ ಸಿ ಒ ಸಿ ಎಚ್ ತ್ರೀ ಹೀಗಿರುತ್ತೆ. ಓಕೆ, ಸೊ ಈಗ ಇದರಿಂದ ಒಂದು ಎಚ್ಚನ್ನು ನಾನು ತೆಗೆದುಬಿಟ್ರೆ, ಈಗ ಇದನ್ನು ನಾನು ಏನು ಮಾಡ್ತೇನೆ, ಸಿ ಎಚ್ ಟೂ ಇಲ್ಲೊಂದು ಎಚ್ ಅಂತ ಹಿಂಗೆ ಬರ್ತಿದೆ ಅಂತ ಇಟ್ಕೊಳ್ಳಿ. ಸಿ ಎಚ್ ತ್ರೀ ಹೀಗೆ ಬರ್ತಿದೆ, ಆವಾಗ ಈ ಎಚ್ ಇಲ್ಲಿಗೆ ಬಂದುಬಿಟ್ಟು ಈ ಬಾಂಡ್ ಇಲ್ಲಿಗೆ ಹೋಗಿ ಈ ಎಚ್ ಇದ್ದಿದ್ದು ಇದಕ್ಕೆ ಹೋಗಿ ಕನೆಕ್ಟ್ ಆಗಿಬಿಟ್ಟಿರತ್ತೆ. ಅಂದರೆ ಸಿ ಎಚ್ ಟೂ ಇಲ್ಲಿ ಸಿಂಗಲ್ ಬಾಂಡ್ ಇದ್ದಿದ್ದು ಡಬಲ್ ಬಾಂಡ್ ಆಗುತ್ತೆ, ಇಲ್ಲಿ ಡಬಲ್ ಬಾಂಡ್ ಓ ಇದ್ದಿದ್ದು ಸಿಂಗಲ್ ಬಾಂಡ್ ಓ ಆಗಿ, ಸೊ ಆ ಎಚ್ ಬಂದು ಇದಕ್ಕೆ ಕನೆಕ್ಟ್ ಆಗಿ ಓ ಎಚ್ ಆಗಿರುತ್ತೆ. ಓಕೆ, ಸೊ ಅಲ್ಲಿ ಪಕ್ಕದಲ್ಲಿ ಒಂದು ಸಿ ಎಚ್ ಟೂ ಕೊಟ್ಟಿದ್ದಾರೆ, ಒಂದು ಸಿ ಡಬಲ್ ಬಾಂಡ್ ಓ ಕೊಟ್ಟಿದ್ದಾರೆ, ಒಂದು ಸಿ ಎಚ್ ತ್ರೀ ಕೊಟ್ಟಿದ್ದಾರೆ. ಇದು ಫಸ್ಟ್ ಒನ್ನಲ್ಲಿ ಕೊಟ್ಟಿರುವಂಥ ಕಂಪೌಂಡ್. ಸೆಕೆಂಡ್ ಒನ್ನಲ್ಲಿ ಏನಾಗಿದೆ ಅಂತ ಕೇಳಿದರೆ, ಸೆಕೆಂಡ್ ಒನ್ನಲ್ಲಿ ಈಗ ಸಿ ಎಚ್ ತ್ರೀ ಸಿ ಡಬಲ್ ಬಾಂಡ್ ಓ ಸಿ ಎಚ್ ಟೂ ಸಿ ಡಬಲ್ ಬಾಂಡ್ ಓ ಸಿ ಎಚ್ ಟೂ ಈ ಟೈಪ್ ಒಂದು ಸಿ ಎಚ್ ಒಂದು ಮಾಲಿಕ್ಯೂಲ್ ಇದೆ. ಯಾವಾಗಲೂ ನೆನ್ಪಿಟ್ಕೊಳ್ರಿ, ಇಲ್ಲೊಂದು ಸಿ ಒ ಗ್ರೂಪ್, ಇಲ್ಲೊಂದು ಸಿ ಒ ಗ್ರೂಪ್. ಸಿ ಒ ಗ್ರೂಪ್ ಅಂದರೆ ಎಲೆಕ್ಟ್ರಾನ್ ವಿಡ್ರಾಯಿಂಗ್ ಗ್ರೂಪ್, ಇದು ವಿಡ್ರಾಯಿಂಗ್ ಗ್ರೂಪ್, ಇದು ವಿಡ್ರಾಯಿಂಗ್ ಗ್ರೂಪ್. ಎರಡು ವಿಡ್ರಾಯಿಂಗ್ ಗ್ರೂಪ್ ಇದ್ದಾಗ ಅದರ ಮಿಡ್ಲಲ್ಲಿರುವಂಥ ಕಾರ್ಬನ್ನಿಗೆ ಕನೆಕ್ಟ್ ಆಗಿರೋ ಹೈಡ್ರೋಜನನ್ನು ನಾವು ತೆಗೆಯೋದು ಈಸಿ. ಸೊ ಈ ಟೈಪ್ ತೆಗೆದ್ರೆ ನಾವು ಆವಾಗ ಸಿ ಎಚ್ ತ್ರೀ, ಸೊ ಇಲ್ಲಿರುವಂಥ ಎಚ್ ಈಗ ಕರೆಕ್ಟಾಗಿ ಒಬ್ಸರ್ವ್ ಮಾಡಿರಿ, ಇದನ್ನು ಸಿ ಎಚ್ ಹಿಂಗಿತ್ತು ಅಂತ ಇಟ್ಕೊಳ್ಳುವ, ಈ ಬಾಂಡ್ ಇಲ್ಲಿಗೆ ಶಿಫ್ಟ್ ಆಯಿತು, ಈ ಬಾಂಡ್ ಇಲ್ಲಿಗೆ ಶಿಫ್ಟ್ ಆಯಿತು, ಆವಾಗ ಸಿ ಒ ಮೈನಸ್ ಇಲ್ಲೊಂದು ಡಬಲ್ ಬಾಂಡ್ ಬಂದಿರುತ್ತೆ, ಸಿ ಎಚ್ ಆಗಿರುತ್ತೆ ಇದು. ಇದು ಸಿ ಡಬಲ್ ಬಾಂಡ್ ಓ ಸಿ ಎಚ್ ತ್ರೀ ಆಗಿರುತ್ತೆ. ಈ ಪರ್ಟಿಕ್ಯುಲರ್ ಈ ಎಚ್ ಇಲ್ಲಿಗೆ ಈ ಬಾಂಡ್ ಈ ಕಡೆ ಶಿಫ್ಟ್ ಆದ್ಕೊಳ್ಳಿ, ಈ ಎಚ್ ಈ ಕಡೆ ಹೋಗಿ ಕನೆಕ್ಟ್ ಆಗಿರುತ್ತೆ, ಸೊ ದ್ಯಾಟ್ ನಾವು ಇಲ್ಲಿ ಓ ಎಚ್ ಅಂತ ಬಂದಿರುತ್ತೆ. ಓಕೆ, ಅದು ಇಲ್ಲಿ ಥರ್ಡ್ ಒನ್ನಲ್ಲಿ ಮೆನ್ಷನ್ ಮಾಡಿದ್ದಾರೆ ಅವರು. ಸೊ ಈ ಮೂರು ಕಂಪೌಂಡ್ ಏನು ಕೊಟ್ಟಿದ್ದಾರೆ, ಫಸ್ಟ್ ಒನ್, ಸೆಕೆಂಡ್ ಒನ್, ಥರ್ಡ್ ಒನ್, ಥರ್ಡ್ ಒನ್ ಮೋಸ್ಟ್ ಸ್ಟೇಬಲ್. ಐ ರಿಪೀಟ್, ನೋಡಿ, ಥರ್ಡ್ ಒನ್ ಮೋಸ್ಟ್ ಸ್ಟೇಬಲ್ ಇರುತ್ತೆ. ರೀಸನ್ ಏನು, ಸೊ ಯಾವಾಗಲೂ ಇನಾಲ್ ಕಂಟೆಂಟ್ ಮೋರ್ ಸ್ಟೇಬಲ್ ಇರಬೇಕು. ಈಗ ಫಸ್ಟ್ ಒನ್ ಕೂಡ ಇನಾಲೆಯ, ಸೆಕೆಂಡ್ ಒನ್ ಕೂಡ ಇನಾಲೇ ಇದೆ, ಆದರೆ ಸರಿ ಥರ್ಡ್ ಒನ್ ಕೂಡ ಇನಾಲೇ ಇದೆ. ಫಸ್ಟ್ ಒನ್ ಥರ್ಡ್ ಒನ್ ಇನಾಲ್ ಕಂಟೆಂಟು. ಈ ಥರ್ಡ್ ಒನ್ನಲ್ಲಿ ಏನಾಗಿದೆ, ಸಿಂಗಲ್ ಬಾಂಡ್, ಒಬ್ಸರ್ವ್ ಇಟ್, ಸಿಂಗಲ್ ಬಾಂಡ್. ಸೊ ಇಲ್ಲೊಂದು ಡಬಲ್ ಬಾಂಡ್, ಸಿಂಗಲ್ ಬಾಂಡ್, ಡಬಲ್ ಬಾಂಡ್. ಓಕೆ, ಸಿಂಗಲ್ ಬಾಂಡ್, ಡಬಲ್ ಬಾಂಡ್, ಸಿಂಗಲ್ ಬಾಂಡ್, ಡಬಲ್ ಬಾಂಡ್ ಅಂದರೆ ಕಾಂಜುಗೇಷನ್ ಇದೆ. ಸೊ ಇಲ್ಲಿ ನಿಮಗೆ ಆ ಟೈಪ್ ಕಾಂಜುಗೇಷನ್ ಕರೆಕ್ಟಾಗಿ ಕಾಣ್ತಾ ಇಲ್ಲ. ಸೊ ಹೈಲಿ ಕಾಂಜುಗೇಟೆಡ್ ಸಿಸ್ಟಮ್ ಏನಿದೆ ಅದು ಮೋರ್ ಸ್ಟೇಬಲ್ ಇರುತ್ತೆ. ಸೊ ಈ ಥರ್ಡ್ ಒನ್ ಏನುಂಟು ಅದು ಮೋಸ್ಟ್ ಸ್ಟೇಬಲ್ ಒನ್ ಬಿಕಾಸ್ ಆಫ್ ದ ಪ್ರೆಸೆನ್ಸ್ ಆಫ್ ಕಾಂಜುಗೇಷನ್. ಹಾಗಾಗಿ ಥರ್ಡ್ ಒನ್ ಮೋಸ್ಟ್ ಸ್ಟೇಬಲ್ ಇರುವಂಥ ಆಪ್ಷನ್ ಖಾಲಿ ಒಂದೇ ಒಂದು ಆಪ್ಷನ್ನಲ್ಲಿದೆ, ದ್ಯಾಟ್ಸ್ ಆಪ್ಷನ್ ಎ. ಹಾಗಾಗಿ ದ್ಯಾಟ್ಸ್ ವೈ ಆಪ್ಷನ್ ಎ ಶುಡ್ ಬಿ ಯುವರ್ ಆನ್ಸರ್. ಓಕೆ, ನಾವು ಐ ಮೀನ್ ಕ್ವಶನ್ ನಂಬರ್ 20, ಈ ಸೆಷನ್ನಿನ ಲಾಸ್ಟ್ ಕ್ವಶನ್. ರಿಯಾಕ್ಷನ್ ಬೈ ವಿಚ್ ಬೆನ್ಸಾಲ್ಡಿಹೈಡ್ ಕೆನಾಟ್ ಬಿ ಪ್ರಿಪೇರ್ಡ್. ಓಕೆ, ನಾಲ್ಕು ರಿಯಾಕ್ಷನ್ ಕೊಟ್ಟಿದ್ದಾರೆ, ಯಾವ ರಿಯಾಕ್ಷನಿಂದ ಬೆನ್ಸಾಲ್ಡಿಹೈಡ್ ಪ್ರಿಪೇರ್ ಮಾಡಲಿಕ್ಕೆ ಬರೋದಿಲ್ಲ ಅಂತ ಕೇಳ್ತಾ ಇದ್ದಾರೆ. ವೆಲ್, ಆಪ್ಷನ್ ಎದಿಂದ ಪ್ರಿಪೇರ್ ಮಾಡ್ಬೋದು ನಾವು. ಇಲ್ಲಿ ಬೆನ್ಝಾಯಿಲ್ ಕ್ಲೋರೈಡ್ ಇದೆ, ಬೆನ್ಝಾಯಿಲ್ ಕ್ಲೋರೈಡ್ಗೆ ಎಚ್ ಟೂ ಇನ್ ಪ್ಲೇಸ್ ಆಫ್ ಪೆಲಾಡಿಯಂ ಬೇರಿಯಂ ಸಲ್ಫೇಟ್ ಆ್ಯಡ್ ಮಾಡ್ತಾ ಇದ್ದೀರಾ ಅಂದರೆ ಇಲ್ಲಿ ರೋಸನ್ ಮಂಡ್ ರಿಡಕ್ಷನ್ ಆಗಿಬಿಡುತ್ತೆ, ಇಲ್ಲಿ ಎಚ್ ಸಿ ಎಲ್ ರಿಮೂವ್ ಆಗಿಬಿಡುತ್ತೆ, ಆ ಎಚ್ ಹೋಗಿ ಕನೆಕ್ಟ್ ಆಗಿ ನಮಗೆ ಒಂದು ಎಂಡ್ನಲ್ಲಿ ಬೆನ್ಝಾಲ್ಡಿಹೈಡ್ ಡೆಫಿನೆಟ್ಲಿ ಬರುತ್ತೆ. ಸೆಕೆಂಡ್ ಒನ್ ಇಂದ ಕೂಡ ನಾವು ತಯಾರು ಮಾಡ್ಬೋದು. ಇದನ್ನು ನಾವು ಗೆಟರ್ಮನ್ ಕೋಚ್ ರಿಯಾಕ್ಷನ್ ಅಂತ ಕರಿತೇವೆ, ಫಾರ್ಮೈಲೇಷನ್ ರಿಯಾಕ್ಷನ್ ಅಂತ ಕರಿತೇವೆ. ಬೆನ್ಝೀನಿಗೆ ಸಿ ಒ ಮತ್ತು ಎಚ್ ಸಿ ಎಲ್ ಆ್ಯಡ್ ಮಾಡ್ತಾ ಹೋದಾಗ ಕೂಡ ನಿಮಗೆ ಬೆನ್ಝಾಲ್ಡಿಹೈಡ್ ಪ್ರಿಪೇರ್ ಆಗುತ್ತೆ. ಥರ್ಡ್ ಒನ್ನಲ್ಲಿ ಪ್ರಿಪೇರ್ ಮಾಡಲಿಕ್ಕೆ ಬರೋದಿಲ್ಲ ನಾವು, ಬಿಕಾಸ್ ಸಿ ಒ ಒ ಎಚ್ ಗ್ರೂಪಿಗೆ ನಾವು ಕ್ಲೆಮೆನ್ಸನ್ಸ್ ರಿಯೇಜೆಂಟ್ ಆ್ಯಡ್ ಮಾಡಿದ್ದಾರೆ. ಆಗ ಈ ಸಿ ಒ ಗ್ರೂಪ್ ಸಿ ಎಚ್ ಟು ಗ್ರೂಪ್ ಆಗಿ ಕನ್ವರ್ಟ್ ಆಗಬೇಕೇ ಹೊರತು ನಿಮಗೆ ಬೆನ್ಝಾಲ್ಡಿಹೈಡ್ ಅಂತ ಕ್ರಿಯೇಟ್ ಆಗೋದಿಲ್ಲ. ಆಪ್ಷನ್ ಸಿದಿಂದ ಪಾಸಿಬಲ್ ಇಲ್ಲ.
ಆಪ್ಷನ್ 4 ಏನಿದೆ ಡಿ ಏನಿದೆ ಅದರಿಂದ ಕೂಡ ಪಾಸಿಬಿಲಿಟಿ ಇದೆ ಬೆನ್ಸಾಲ್ಡಿಹೈಡ್ ತಯಾರು ಮಾಡ್ಬೋದು ಟಾಲಿನ್ ತಗೊಂಡು ಕ್ರೋಮೈಲ್ ಕ್ಲೋರೈಡ್ ಮತ್ತು ಕಾರ್ಬನ್ ಡೈಸಲ್ಫೈಡ್ ಸಾಲ್ವೆಂಟ್ ತೊಗೊಂಡಿದ್ದೀರಿ ಅಂದರೆ ಸೊ ನೀವು ಇಟಾರ್ಡ್ಸ್ ರಿಯಾಕ್ಷನ್ ಮಾಡ್ತಾ ಇದ್ದೀರಿ ಸೊ ಇಟಾರ್ಡ್ಸ್ ರಿಯಾಕ್ಷನು ನಾರ್ಮಲ್ ಸಿಲೆಬಸ್ಸಿಗೆ ಇರುವಂಥ ರಿಯಾಕ್ಷನ್ನು ನಿಮ್ಗೆ ಐ ಹೋಪ್ ಯು ರಿಮೆಂಬರ್ ದ್ಯಾಟ್ ಸೊ ಟಾಲಿನ್ ತೊಗೊಂಡು ಕ್ರೋಮೈಲ್ ಕ್ಲೋರೈಡ್ ಆ್ಯಡ್ ಮಾಡ್ತಾ ಹೋದರೆ ಸೊ ಯು ವಿಲ್ ಗೆಟ್ ಬೆನ್ಸಾಲ್ಡಿಹೈಡ್ ಸೊ ಆಪ್ಷನ್ ಸಿದಿಂದ ಬೆನ್ಸಾಲ್ಡಿಹೈಡ್ ಪ್ರಿಪೇರ್ ಮಾಡಲಿಕ್ಕೆ ಬರೋದಿಲ್ಲ ಸೊ ದ್ಯಾಟ್ಸ್ ವೈ ಆಪ್ಷನ್ ಸಿ ಶುಡ್ ಬಿ ಯುವರ್ ಆನ್ಸರ್ ಸೊ ದಿಸ್ ಮಚ್ ಈಸ್ ಇನಫ್ ಫಾರ್ ದಿಸ್ ಸೆಷನ್ ನಮ್ಮ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಬೇರೊಂದಿಷ್ಟು ಕ್ವಶನನ್ನು ಸಾಲ್ವ್ ಮಾಡೋನಿದ್ದೇನೆ ಅಲ್ಲಿವರೆಗೆ ಕೆಮಿಸ್ಟ್ರಿನ ಹೀಗೆ ಪ್ರಾಕ್ಟೀಸ್ ಮಾಡ್ತಾ ಇರ್ರಿ ಥ್ಯಾಂಕ್ ಯು ಬಾಯ್